ಮುರಿದು ಬಿಡುತ್ತೇನೆ. ಅಪ್ಪರಿಸಿ ಅದಕ್ಕೆ ಬರುತ್ತಿರುವ ನಿಮ್ಮಂತ ಕೊಪ್ಪಿದ ದೇಹವನ್ನು ಇಬ್ಬಾಗ ಮಾಡಿಬಿಡುತ್ತೇನೆ. ನನ್ನ ಮಾತು ಸುಳ್ಳೆಂದರೆ ಗಂಡಸಾಗಿ ಬಾಯಿ ಒಳ ಕೈ ಹಿಡಿಯಲು. ಏ ಪುಂಡ ಗಂಡಸೆ, ಬಣ್ಣ ಹಚ್ಚಿ ಬೊಗಳಬೇಡ. ಊರು ತಿರುಗಿ ನಿನ್ನ ಎದೆ ಎಂಬ ಗಂಡಿಗೆ ನಿನ್ನ ಎದೆಯ ಗಂಡೆಂಬ ಎದೆಗಾರಿಕೆಯಲ್ಲಿ ಗಂಡೆಂಬ ನಿನ್ನ ಎದೆಯಲ್ಲಿ ಗಂಡೆಂಬ ತಾಕತ್ತಿದ್ದರೆ ಹಿಂದೆ ನಿನ್ನ ತಂದೆ ತಾಯಿಯರು ಕೊಲೆ ಮಾಡುವ ತೋರಿಸಬೇಕಾಗಿತ್ತು ನಿನ್ನ ಪೌರುಷವನ್ನು. ಕೇಳು ಮೊದಲು ನಿನ್ನ ಇತಿಹಾಸವನ್ನು. ಅದನ್ನೆಲ್ಲ ಮರೆತು ಸಾಕ ಮಗನಾಗಿ ಮತ್ತೊಬ್ಬರ ಮನೆಯಲ್ಲಿ ಸತ್ತಾಗಿ ಬಿದ್ದ ನೀನು ನಮ್ಮಂತವರಿಗೆ ರೇಗಾಡುವನು ನೀನೊಬ್ಬಡ ಗಂಡಸೆ. ಜಗನ್ನಾಥ ಸರ್ಪನ ಹೆಡೆ ತುಳಿದು ಮತ್ತೆ ಕಚ್ಚಲ ಹೆಡೆ ಎತ್ತಿಸಿದ್ದು ಈ ನಾಗರ ಹಾವನ್ನ ಪ್ರತಿ ಸಲ ಚುಚ್ಚಿ ಮಾತನಾಡುವ ನಿನ್ನ ಮಾತೆ ನಿಜವಾಗಿತ್ತು. ನನ್ನ ತಂದೆ ತಾಯಿಯ ಕತ್ತು ತೆಗೆದ ವ್ಯಕ್ತಿ ಯಾವನೇ ಆಗಿರಲಿ, ಅವನು ಕೊಟ್ಟಾದರೆ ಅವನಿಗೆ ನಾನು ಕಾಲು ಕೆದರಿದ ಹುಲಿಯಾಗಿದೆ. ದರದರನ್ನು ಎಳೆದು ತಂದು ದೂರು ಗಂಬನ ಹರಕೆಯ ಕೋಣದಂತೆ ಓಡಾಡಿಸಿ ಕಡಿಮೆ ನನ್ನ ಆತ್ಮ ಶಾಂತಿ ಮಾಡಿಕೊಳ್ಳবে. ಒಂದು ವೇಳೆ ನೀನು ನುಡಿದ ಮಾತ್ರ ಸುಳ್ಳಾದರೆ ನನ್ನ ತಂದೆ ಶ್ರೀ ಮಾರುತೇಶ್ವರನ ಸಾಕ್ಷಿಯಾಗಿ ನಿನ್ನ ಕಂಠದ ಕೊಳವೆಯನ್ನು ಕಡಿದು ಪುಟಿದು ಹೊರ ಬರುವ ನಿನ್ನ ರಕ್ತದಿಂದ ಈ ನಾಡಿನ ಕರತಿಯರ ಪಾದ ತೊಳೆಯುವೆ. ಎಚ್ಚರ! ಇದೆಲ್ಲ ನನ್ನ ಮಾತು ಸುಳ್ಳೆಂದರೆ ಗಂಡಸಾಗಿ ಬಾಯಿಗಳ ಕೈ ಹಿಡಿಯಲ್ಲ. ಬರಹವನ್ನೇ ಬದಲಾಯಿಸಿಕೊಂಡಿರುವ ಈ ನಾಡಿನಲ್ಲಿ ನನಗೆ ಯಾರ ಭಯವೂ ಇಲ್ಲ. ಪಟ್ಟ ಹತ್ತಲಿರುವ ನನ್ನ ಗೌಡ ಬಲ ಕೈ ಆಗಿರುವಾಗ ನಿನ್ನಿಂದ ಏನು ಮಾಡಿಕೊಳ್ಳಲಿಕ್ಕೆ